वंदे सांस थोड़ा तो जगाए अपने दिलों में क्या नाम है अपना जहां में खड़े हैं कहाँ पे हम। ಭಾರತವು ಭವ್ಯ ರಾಷ್ಟ್ರ, ಶ್ರೀಮಂತ ರಾಷ್ಟ್ರ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಸಂಚರಿಸಿದರೆ ಇಲ್ಲಿನ ವೈವಿಧ್ಯತೆಗಳು ಕಣ್ಣಿಗೆ ಕಟ್ಟುತ್ತದೆ. ಆಚಾರ ವಿಚಾರ ಉಡುಗೆ ತೊಡುಗೆಗಳಲ್ಲಿ ಭಿನ್ನವಾಗಿದ್ದರೂ ತನ್ನ ಏಕತೆಯನ್ನು ಬಿಟ್ಟುಕೊಡದೆ ಭದ್ರವಾಗಿದೆ. ವಿಜ್ಞಾನ ತಂತ್ರಜ್ಞಾನ ಶಿಕ್ಷಣ ಕ್ಷೇತ್ರದಲ್ಲೂ ಮುಂದುವರಿದ ರಾಷ್ಟ್ರ. ಇಲ್ಲಿನ ಮಣ್ಣಿನ ಕಣಕಣವು ತನ್ನ ರಾಷ್ಟ್ರದ ಏಕತೆಯನ್ನು ಎತ್ತಿ ಸಾರುತ್ತಿದೆ. ಮಣ್ಣ ಕಣ ಕಣದಿ ಕರುಣೆ ಕಂಪ
अपना ಎಲ್ಲ ದೇವರಿಗೂ ಪೂಜೆ ಇದೆ. ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ. ಎಲ್ಲ ಜನಕ್ಕೂ ಹಕ್ಕಿದೆ. ಶಾಂತಿಯೇ ಜೀವನ. ನಕ್ಸಲಿಸಂ ಶರಣಾಗಲಿ, ಟೆರರಿಸಂ ಕೊನೆಗಾಣಲಿ, ಇದು ಆದಾಗಲಿ ಇದು ನಮ್ಮ ಇಂಡಿಯಾ. ಸ್ವತಂತ್ರ ಭೂಮಿ ಇಂಡಿಯಾ. ಭಾರತಾಂಬೆಯ ಮಕ್ಕಳಾದ ನಾವು ಭಾರತಾಂಬೆಯ ಮಡಿಲಲ್ಲಿ ಭಾರತಾಂಬೆಯ ಕಿರೀಟವನ್ನು ರಕ್ಷಿಸುವ ನಮ್ಮ ವೀರ ಸೈನಿಕರನ್ನು ನೆನೆಯುವ ಕ್ಷಣ. ನಾವಿಂದು ನಮ್ಮ ಮನೆಗಳಲ್ಲಿ ನಮ್ಮ ಕುಟುಂಬದ ಜೊತೆ ಹಾಯಾಗಿ ನಿದ್ರಿಸುತ್ತಿದ್ದೇವೆ ಎಂದಾದರೆ ಅದಕ್ಕೆ ಕಾರಣ ನಮ್ಮ ಗಡಿ ಕಾಯುವ ವೀರ ಯೋಧರು. ಅವರಿಗೊಂದು ನಮ್ಮ ಸಲಾಂ. ಸಾಗರವೇ ಉಕ್ಕಿ ಹರಿಯಲಿ, ಎದುರಾಳಿ ನುಸುಳಿ ಬರಲಿ, ಎದೆ ಕೊಟ್ಟು ನಿಲ್ಲುವೆ. ದರಗುಟ್ಟೋ ಚಳಿಯೇ ಇರಲಿ, ಮೈ ಸುಡುವ ಬಿಸಿಲೇ ಬರಲಿ, ಎದೆ ಬಡಿತ ನಿಂತು ಹೋಗಲಿ, ನೀ ದೇಶ ಕಾಯುವೆ. ಹೆತ್ತವರ ಅಲ್ಲೇ ಬಿಟ್ಟು, ಸಂಗತಿಯ ದೂರ ಬಿಟ್ಟು, ಮಕ್ಕಳನ್ನು ಮರೆತು ಬಿಟ್ಟು ಆದ ಸೈನಿಕ. ಕನಸುಗಳ ಮೂಟೆ ಕಟ್ಟಿ ದೇಶ ಕಾಯೋ ಆಸೆ ಪಟ್ಟೆ, ಎಂಟೆ ದಯ ಬಂಟ ನೀನು ದೇಶ ರಕ್ಷಕ. ಭಾರತಾಂಬೆಯ ಹೆಮ್ಮೆಯ ನಮ್ಮೆಲ್ಲರ ನಲ್ಮೆಯ ಗಡಿಯನ್ನು ಕಾಯುತ್ತಿರುವ ವೀರ ಸೈನಿಕ. ಭಾರತ ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ ಕ್ಷೇತ್ರದಲ್ಲೂ ಶ್ರೀಮಂತ ರಾಷ್ಟ್ರ. ಮಹಾತ್ಮರು, ಹುತಾತ್ಮರು ಇವರ ಸಾಧನೆ, ಸೇವೆಗೆ ನಮ್ಮ ನಮನ.
चिटकम से शीतलां शस्यश्यामलां मातरं वन्दे सुजलां सुफलां मयजशीतलां शस्यश्यामलां मातरं वन्दे सुजलां सुफलां मयजशीतलां शस्यश्यामलां मातरं वन्दे ಭವ್ಯ ಗಣರಾಜ್ಯ ಭಾರತದ ರಕ್ಷಣೆಗೆ ಮತ್ತು ಸೇವೆಗೆ ನಾವು ಸದಾ ಸಿದ್ಧರಾಗಿರೋಣ. ನಮ್ಮ ಈ ಶ್ರೀಮಂತ ರಾಷ್ಟ್ರವನ್ನು ಸದಾ ಉಳಿಸಿ ಬೆಳೆಸೋಣ. ಮೇರಾ ಭಾರತ್ ಮಹಾನ್.